ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಬಾಳಿಗೆ ಒಂದೇ ಮನೆ ಬಾಳೆಗೆ ಒಂದೇ ಗೊನೆ ಭೂಮಿಗೆ ದೈವ ಒಂದೇನೇ ತಾಯಿ ದಾರಿಗೆ ಒಂದೇ ಕೊನೆ ರಾಗಿಗೆ ಒಂದೇ ತೆನೆ ಸೃಷ್ಟಿಸೋ ಜೀವ ಒಂದೇನೇ ತಾಯಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಕೂಸೆ ಜಗದೊಳಗೆ ಮೊದಲು ಜನಿಸಿದಳು ಹುಡುಕಿದರೆ ಮೂಲ ಸಿಗದಯ್ಯ ತಡವಿರದ ಕರುಣೆ ಕಡಲಿವಳು ಗುಡಿಯಿರದ ದೇವಿ ಇವಳಯ್ಯ ಮನಸ್ಸು ಮಗು ತರ ಪ್ರೀತಿಯಲಿ ಅರಸು ಹಸು ತರ ತ್ಯಾಗದಲ್ಲಿ ಜಗತ್ತೂಗೋ ಜನನಿ ಜೀವದ ಜೀವ ತಾಯಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ ಕೂಸೆ ಎಷ್ಟು ಸರಿ ಫೋನ್ ಮಾಡ್ತೀಯ ನಿಂಗೇನ್ ಗೊತ್ತಾಗಲ್ವಾ ನಾನು ಬಿಸಿ ಇದ್ದೀನಿ ಇಡು ಫೋನ್ನ ಮಗ ಶಿವು ನಿನಗೋಸ್ಕರ ನಿಮ್ಮ ಅವ್ವ ಕಾದು ಕಾದು ಪ್ರಾಣ ಬಿಟ್ಬಿಟ್ಲು ಕಣಯ್ಯ. ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ. ಸಾವೇ ಬಂದರು ಮಣ್ಣೆ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ. ತಾಯಿನೇ ಎಲ್ಲ ಬದಲಾಗೋದಿಲ್ಲ. ತಾಯಿನೇ ಎಲ್ಲ ಬದಲಾಗೋದಿಲ್ಲ. ಯುಗ ಉರುಳಿ ಕಳೆದೋದರು ಹಣೆ ಬರಹ ಬದಲಾದರು. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆತನಕ ಮರೆಯಲ್ಲ ಜೋಗಿ. ಕಡೆತನಕ ಮರೆಯಲ್ಲ ಜೋಗಿ. ಕಡೆತನಕ ಮರೆಯಲ್ಲ ಜೋಗಿ. ಕೂಸೆ ಯಾಕಳೋದು? ಅಳ್ಬಾರ್ದಪ್ಪ. ಅಮ್ಮ ಯಾವಾಗ್ಲೂ ನೀನಿಲ್ಲೇ ಇದ್ರು ಜೊತೆಲೇ ಇರ್ತಾಳೆ. ಬಾ ಒಂದ್ ಕುಂಟ ಹಾಕೋಣ ಕೂಸೆ.
ಅಮ್ಮ ಎಂಬ ಎರಡಕ್ಷರವನ್ನು ಕರೆಯುವಾಗ ಆ ಮನಸ್ಸಿನ ಸಿಂಚನಕ್ಕೆ ಏನೆಂದು ಹೇಳಲಿ. ಉಸಿರು ಕೊಟ್ಟು ಜನ್ಮ ನೀಡಿದಳು ನಮ್ಮ ಜೀವನದ ಸೃಷ್ಟಿಕರ್ತೆ ಅಮ್ಮ. ಅಮ್ಮನ ಪ್ರೀತಿ ಎಂದರೆ ಸ್ವರ್ಗಕ್ಕಿಂತ ಮಿಗಿಲು. ಪ್ರೀತಿ ಎಂಬ ಪದದ ಪ್ರತಿರೂಪವೇ ಅಮ್ಮ. ಅಮ್ಮ ಎಂದರೆ ಸರ್ವಮುಖಿ ಅವಳು. ಏನು ಬಾರದ ನನಗೆ ನಮ್ಮ ಮೊದಲ ಬಾಯಿಯಲ್ಲಿ ಅ ಆ ಇ ಈ ಕಲಿಸಿದ ನಾ ಕಂಡ ಮೊದಲ ಗುರು ನನ್ನ ಅಮ್ಮ. ತಿಳಿಯದೆ ತಿಳಿದು ನಾವು ಮಾಡುವ ತಪ್ಪುಗಳನ್ನು ಕ್ಷಮಿಸುವ ಆ ತಾಯಿ ನಮ್ಮೆಲ್ಲರ ದೇವರು. ಹೀಗೆ ವರ್ಣಿಸುತ್ತಾ ಹೋದರೆ ಪದಪುಂಜವೇ ಸಿಗುವುದಿಲ್ಲ. Amma, Amma, I love you. Amma, Amma, I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿ